ಅದನ್ನ ತೆರವುಗೊಳಿಸಬೇಕು. ಮೂಲ ಮಾಲೀಕರು ಯಾರು? ಕರ್ನಾಟಕ ಸರ್ಕಾರವು, ಕೇಂದ್ರ ಸರ್ಕಾರವು, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾವು, ರೈತನು, ಮಠವು, ಮಂದಿರನು ಅಂತ ನಿರ್ಣಯ ಮಾಡಿ ಅವ್ರಿಗೆ ವಾಪಸ್ ಕೊಡಬೇಕು. ನಂಬರ್ ಒನ್, ರಾಷ್ಟ್ರೀಕರಣ ಅಂದ್ರೇನು? ಇಡೀ ಎಲ್ಲ ವಕಫ್ ಆಸ್ತಿಯನ್ನು ಕೇಂದ್ರ ಸರ್ಕಾರ ರಾಷ್ಟ್ರೀಕರಣ ಮಾಡಿ ನ್ಯಾಯಯುತವಾಗಿ ಇವತ್ತು 1939 ರೈತರದ್ದು ಕ್ಲಿಯರ್ ಡಾಕ್ಯುಮೆಂಟ್ಸ್ ಅದಾವೆ. ಅಲ್ಲಿದ್ದ ಅವರೇ ಉಳ್ಕೊತ ಬಂದಾರೆ, ಅವರೇ ಜಮೀನು ಇದು ಮಾಡ್ಯಾರೆ, ಅವರು ಅದ್ರ ಮೇಲೆ ಸಾಲ ತೆಗೆದಿದ್ದಾರೆ, ಅದು ಮಾರಾಟ ಆಗಿದೆ. 1939 ಮೇಲೂ ಇವತ್ತು ವಕಫ್ ಹಾಕ್ಯಾರೆ. ಗೈರಾಣ, ಗೋಮಾಳ, ಗೋಮಾಳ ಅಂತರೂ ಸುಪ್ರೀಂ ಕೋರ್ಟ್ ಹೇಳಿದೆ ಗೋಮಾಳನ್ನು ಯಾವುದೇ ಕಾಲಕ್ಕೂ ಅದನ್ನು ಪರಭಾರಿ ಮಾಡಬಾರ್ದು, ಅದು ಕೇವಲ ಗೋಗಳ ರಕ್ಷಣೆಗಾಗಿ ಇಡಬೇಕಂತಿದ್ರೂ ಸಹ ಏನು ಇವತ್ತು ವಕಫ್ ಆಗಿದೆ ಅದು ಎಲ್ಲನೂ ಆಗಬೇಕಾದ್ರೆ ರಾಷ್ಟ್ರೀಕರಣ ಆದರೆ ಏನಾಗ್ತದೆ? ವಕಫ್ ಅನ್ನೋಂಥದ್ದು ಎಲ್ಲ ದಾಖಲೆಯಿಂದ ಕ್ಲಿಯರ್ ಆಗ್ತದೆ. ಅವಾಗ ರೈತನಿಗೆ ಅವನು ರೈತನ ಜಮೀನು ಬಿಡಲಿಕ್ಕಾಗ್ತದೆ, ಮಠ ಮಂದಿರಗಳದ ಏನದು ಅದಕ್ಕೆ ಬಿಡಲಿಕ್ಕಾಗ್ತದೆ. ನಮ್ಮ ಕಂದಾಯ ಇಲಾಖೆದು ಏನು ಭೂಮಿ ಅದು ನಮಗೆ ಸರ್ಕಾರಕ್ಕೆ ಸಲ್ತದೆ. ಸರ್, ಕಾಂಗ್ರೆಸ್ಸಿಗರು, ಸಮಾಜವಾದಿ ಪಾರ್ಟಿ ಅವ್ರೇನು ಈ ದೇಶದ ಜನರ ಸಲುವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ನು ಬರೀ ಮುಸ್ಲಿಂ ತುಷ್ಟೀಕರಣ ಮಾಡಕತ್ತಾರೆ. ದೇಶ ಹಿಂದೂಗಳ ರಕ್ಷಣೆ ಇದೆ ನೋಡ್ರಿ. ಇವತ್ತು ಬಾಂಗ್ಲಾದಾಗ ಇಟ್ಟು ಹಿಂದೂಗಳ ಮೇಲೆ ಅತ್ಯಾಚಾರ ಆದರೆ ಒಬ್ಬ ವಿರೋಧ ಪಕ್ಷದವರು ಮಾತಾಡ್ತಾರೆ. ಹಿಂದೂಗಳ ಮೇಲೆ ಎಲ್ಲಿ ಅತ್ಯಾಚಾರ ಆದರೆ ಎಲ್ಲಿ? ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ಹಗಲು ಕೊಲೆ ಆಗ್ತಾಯಿವೆ, ಅತ್ಯಾಚಾರ ಆಗ್ತಾಯಿವೆ. ಯಾವ ಪಕ್ಷವೂ ಮಾತಾಡ್ತಾ ಇಲ್ಲ. ಅವ್ರು ಕೇವಲ ಮುಸ್ಲಿಂ ಹುಟ್ಟಬೇಕಾಗಿದೆ, ಅದರ ಕಾರಣದಿಂದ ಮುಸ್ಲಿಮರು ಖುಷಿ ಪಡಿಸ್ಲಿಕ್ಕೆ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಒಳಗೆ ಜಗಳ ತೆಗೆದು ದೂರದೇಶದಿಂದ ಹೊರಗೆ ಬಂದು ಬಹಿಷ್ಕಾರ ಹಾಕ್ತೀನಿ ಅನ್ನೋದು. ಈ ರೀತಿ ಮಾಡಿ ನಾವು ನಿಮ್ಮ ಜೊತೆಗಿದ್ದೀವಿ ಅಂತೇಳಿ ಮುಸ್ಲಿಂ ತೋರಿಸ್ಲಿಕ್ಕೆ ಒಂದು ನಾಟಕ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇಶದ ಬಗ್ಗೆ ಕಳ್ಕಳಿ ಇಲ್ಲ, ಧರ್ಮದ ನಮ್ಮ ಹಿಂದೂ ಧರ್ಮದ ಜನರ ಬಗ್ಗೆ ಕಳ್ಕಳಿ ಇಲ್ಲ ಅನ್ನೋದು ಗುರುತಾಗ್ತದೆ. ಶಿವಾನಂದ ಪಾಟೀಲ್ ಹಂಗೆ ಇರ್ತಾರೆ ತಿಳ್ಕೊಂಡ ಏನ್ರಿ ಎಲ್ಲರು? ಅದೇ ಅವನಂಗೆ ಎಲ್ಲರೂ ಇರ್ತಾರೆ ತಿಳ್ಕೊಂಡ. ಇಲ್ಲಿ ಎ ಪಿ ಎಂ ಸಿ ವ್ಯಾಪಾರಸ್ಥರಿಗೆ ಎಷ್ಟು ತೊಂದರೆ ಕೊಟ್ಟಿದ್ದ? ಇಲೆಕ್ಷನ್ಗೆ ದುಡ್ಡು ಕೊಡಿರ್ತಾಳೆ, ಒಂದೇ ಡೋಸ್ ಕೊಟ್ಟಿದ್ದಕ್ಕೆ ಅವತ್ತು ಎ ಪಿ ಎಂ ಸಿ ಎಲ್ಲ ವ್ಯಾಪಾರಸ್ಥರಿಗೆ 190 ಜನರಿಗೆ ಎಲ್ಲರೂ ಅಂಗಡಿ ಕೀಳಿ ಹಾಕ್ತೀನಿ ಅಂತ ಹೇಳಿದ್ದ. ಅಲ್ಲಿದ್ದ ನೀವು ಯಾರೂ ಬೇರೆ ಇದನ್ನು ಉಪಯೋಗ ಮಾಡಬಾರ್ದು. ಬರೀ ಬಿಜಾಪುರ ಎ ಪಿ ಎಂ ಸಿಗೆ, ಕರ್ನಾಟಕದ ಎ ಪಿ ಎಂ ಸಿ ಮಂತ್ರಿಯೋ ಏನು ಬಿಜಾಪುರದ ಎ ಪಿ ಎಂ ಸಿ ಮಂತ್ರಿಯೋ? ಅದಕ್ಕೆ ಶಿವಾನಂದ ಪಾಟೀಲ್ನ ನಂಬಿಕೆಗೆ ಅರ್ಹ ಅಲ್ಲ. ಅವ ಹಿಂದೂ ವಿರೋಧಿ, ಅವ ಹೇಳ್ಬಿಟ್ಟಾನ ನನ್ನ ತಂದಿಕ್ಕಿಂತ ನನ್ನ ತಾಯಿ ಶ್ರೇಷ್ಠ ಆತ. ತಂದಿ ಇಲ್ಲಾರ ನೀವು ಹುಟ್ಟತಾನೇನ್ರಿ ಅವ? ಹಾಂ, ತಂದಿ ಇರಲಾರ್ದ ಹುಟ್ಟತಾನ?